ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ದಾಕ್ಷಾಯಣಿ, ಪ್ರಸೂತಿ ಮತ್ತು ಸ್ತ್ರೀರೋಗದ ತಜ್ಞೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ ಆಗಿ ನಾನು ಸರ್ಜಿ ಹಾಸ್ಪಿಟಲಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇವತ್ತು ನಾನು ಯಾವ ಸಬ್ಜೆಕ್ಟ್ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ ಅಂದರೆ ಪಿ ಸಿ ಓ ಎಸ್. ಪ್ರಾಬ್ಲಿ ನಿಮಗೆ ಮೋಸ್ಟ್ ಆಫ್ ದ ಜನಗಳಿಗೆ ಗೊತ್ತಿರುತ್ತೆ ಪಿ ಸಿ ಓ ಎಸ್ ಅಂತ, ಬಟ್ ಅದೇನಕ್ಕೆ ಬರುತ್ತೆ ಅದೇನು ಅನ್ನೋದು ನಾನು ಸ್ವಲ್ಪ ಇಂಡೆಪ್ ತಿಳಲಿಕ್ಕೆ ಇಷ್ಟಪಡ್ತೀನಿ. ಪಿ ಸಿ ಓ ಎಸ್ ಅಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್ ಅಂತ. ಸೊ ಯೂಶ್ವಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಹೆಣ್ಮಕ್ಳಲ್ಲಿ ಗರ್ಭಕೋಶ ಇರುತ್ತೆ, ಗರ್ಭಕೋಶದ ಪಕ್ಕದಲ್ಲಿ ಎರಡು ಅಂಡಾಶಯಗಳಿರ್ತವೆ. ಈ ಪಿ ಸಿ ಓ ಎಸ್ಸಲ್ಲಿ ಏನಾಗುತ್ತೆ ಅಂದರೆ ಆ ಅಂಡಾಶಯದಲ್ಲಿ ನೀರು ಗುಳ್ಳೆಗಳು ತುಂಬಿಕೊಂಡಿರುತ್ತೆ. ಸೊ ರೆಗ್ಯುಲರ್ಲಿ ಪೀರಿಯಡ್ಸ್ ರೆಗ್ಯುಲರ್ ಆಗೋರಲ್ಲಿ ಮಂತ್ಲಿ ಮಂತ್ಲಿ ಒಂದು ಅಂಡಾಶಯದಿಂದ ಒಂದು ಅಂಡಾಣು ಅಂದರೆ ಓವರಿಯಿಂದ ಒಂದು ಓವಮ್ ರಿಲೀಸ್ ಆಗುತ್ತೆ. ಇದು ನಾರ್ಮಲ್ ಫಿನೋಮಿನನು, ಇದರಲ್ಲಿ ಹಾರ್ಮೋನ್ ಎಲ್ಲ ನಾರ್ಮಲಾಗಿರುತ್ತೆ. ಸೊ ಓವಮ್ ರಿಲೀಸ್ ಆಗಿದೆ ಅಂದರೆ ನೆಕ್ಸ್ಟ್ ಪೀರಿಯಡ್ಸ್ ಆಗುತ್ತೆ. ಈ ಪಿ ಸಿ ಓ ಎಸ್ಸಲ್ಲಿ ಏನಾಗುತ್ತೆ ಅಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಯಾವ ಟೈಮಲ್ಲಿ ಯಾವ ಹಾರ್ಮೋನ್ ರಿಲೀಸ್ ಆಗಬೇಕೋ ಅದು ಹೆಚ್ಚು ಕಡಿಮೆ ಆಗ್ಬಿಟ್ಟು ಆ ಅಂಡಾಶಯದಿಂದ ಅಂಡಾಣು ರಿಲೀಸ್ ಆಗಲ್ಲ. ಇದರಿಂದ ಅವರಿಗೆ ಮುಟ್ಟಿನಲ್ಲಿ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಡಿಲೇ ಆಗೋದು ಅಂದರೆ ಲೇಟ್ ಆಗೋದು ಇಲ್ಲ ಕಡಿಮೆ ಆಗೋದು ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ಬಿಟ್ಟು ಮತ್ತಾವ್ಯಾವ ಸಿಂಪ್ಟಮ್ಸ್ ಕಾಣಿಸ್ಕೊಡ್ಬೋದು ಅಂದರೆ ಅವರಿಗೆ ಅಂದರೆ ಅವರು ಸ್ವಲ್ಪ ವೆಯ್ಟ್ ಜಾಸ್ತಿ ಇರ್ತಾರೆ. ಈ ಪಿ ಸಿ ಓ ಎಸ್ಸಲ್ಲಿ ಎರಡು ಥರ ಇದೆ. ಕೆಲವೊಂದರಲ್ಲಿ ಅಂದರೆ ಒಬೇಸ್ ಅಂದರೆ ದಪ್ಪಗಿರೋದ್ರಲ್ಲಿ ಸ್ವಲ್ಪ ಜಾಸ್ತಿ ಪಿ ಸಿ ಓ ಎಸ್ ಬರೋ ಚಾನ್ಸಸ್ ಇರುತ್ತೆ. ಕೆಲವೊಬ್ಬರು ಲೀನ್ ಪಿ ಸಿ ಓ ಎಸ್ ಅಂತೀವಿ ಅಂದರೆ ವೆಯ್ಟ್ ನಾರ್ಮಲ್ಲು ಅಥವಾ ಕಡಿಮೆ ಇದ್ದರೂ ಪಿ ಸಿ ಓ ಎಸ್ ಬರೋ ಚಾನ್ಸಸ್ ಇರುತ್ತೆ. ಪಿ ಸಿ ಓ ಎಸ್ ಯಾವ ಕಾರಣದಿಂದ ಬರುತ್ತೆ ಅಂತ ಇದುವರೆಗೂ ಹೇಳಿಕ್ಕಾಗಿಲ್ಲ. ಇಂಥ ಕಾರಣದಿಂದನೇ ಬರುತ್ತೆ ಅನ್ನೋದು ಇನ್ನೂ ಪ್ರೂವ್ ಆಗಿಲ್ಲ. ಸೊ ಮೋಸ್ಟ್ ಆಫ್ ದ ಟೈಮು ಇದು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತಾರೆ. ಸೊ ಒಬೇಸ್ ಇರೋರಲ್ಲಿ ಮತ್ತು ಲೀನ್ ಇರೋರಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್, ಈಗ ಎಲ್ಲರ ಬಾಡಿಯಲ್ಲೂ ಇನ್ಸುಲಿನ್ ಇರುತ್ತೆ, ಆ ಇನ್ಸುಲಿನು ಕರೆಕ್ಟ್ ಜಾಗದಲ್ಲಿ ಕರೆಕ್ಟ್ ಆ್ಯಕ್ಟ್ ಮಾಡಬೇಕು. ಇದರಲ್ಲಿ ಏನಾಗುತ್ತೆ ಅಂದರೆ ಇನ್ಸುಲಿನ್ನು ಜಾಸ್ತಿ ಆಗ್ತಾ ಇರುತ್ತೆ, ಅದೇ ಬಟ್ ಓವರಿಯಲ್ಲಿ ಸೆನ್ಸಿಟಿವ್ ಇರುತ್ತೆ. ಸೊ ಓವರಿಯಲ್ಲಿ ಏನಾಗ್ತಾ ಹೋಗುತ್ತೆ, ಎಲ್ ಎಚ್ ಹಾರ್ಮೋನ್ ಅಂತ ಜಾಸ್ತಿ ಆಗುತ್ತೆ. ಬಾಡಿಯಲ್ಲಿ ಹೈಪರ್ ಆ್ಯಂಡ್ರೋಜನ್ ಅಂದರೆ ಗಂಡಸರಲ್ಲಿರೋ ಹಾರ್ಮೋನು ಸ್ವಲ್ಪ ಜಾಸ್ತಿ ಆಗುತ್ತೆ. ಯೂಶ್ವಲಿ ಆ ಹಾರ್ಮೋನು ಹೆಣ್ಮಕ್ಳಲ್ಲೂ ಇರುತ್ತೆ, ನಾರ್ಮಲ್ ರೇಂಜಲ್ಲಿದ್ದರೆ ತೊಂದರೆ ಇಲ್ಲ. ಜಾಸ್ತಿ ಆಗ್ತಾ ಇದೆ ಅಂದಾಗ ಗಂಡಸರಲ್ಲಿ ಕಾಣಿಸ್ಕೊಳ್ಳೋಂಗೆ ಅಂದರೆ ಅಪ್ಪರ್ ಲಿಪ್ ಅಲ್ಲಿ ಹೇರ್ಸ್ ಗ್ರೋತ್ ಆಗೋದು, ತಲೆಯಲ್ಲಿ ಕೂದಲು ಕಡಿಮೆ ಆಗೋದು, ಕತ್ತಿನಲ್ಲಿ ಸ್ವಲ್ಪ ಬ್ಲ್ಯಾಕ್ ಆಗೋದು, ಚರ್ಮ ದಪ್ಪಗಾಗೋದು, ತುಂಬ ಲೇಟರ್ ಸ್ಟೇಜಸ್ಸಲ್ಲಿ ವಾಯ್ಸು ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಸಮಟೈಮ್ಸು ಫ್ಯಾಮಿಲಿಯಲ್ಲಿ ರನ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ಹೇಗೆ ಕಂಡುಹಿಡಿಬೋದು? ಈ ಥರ ಒಂದು ಟೆಸ್ಟ್ ಮಾಡಿದ್ರೆ ಪಿ ಸಿ ಓ ಎಸ್ ಇದೆ ಅನ್ನೋದು ಯಾವುದೂ ಇಲ್ಲ. ನಾವೇನು ಮಾಡ್ತೀವಿ ಅಂದರೆ ಸ್ಕ್ಯಾನ್ ಮಾಡಿ ನೋಡ್ಕೊತೀವಿ, ಅಂಡಾಶಯದಲ್ಲಿ ನೀರು ಗುಳ್ಳೆಗಳನ್ನೋ ಇದೆಯಾ ಅಂತ ನೋಡ್ಕೊತೀವಿ. ಅದರ ಜೊತೆಗೆ ಈ ಪಿ ಸಿ ಓ ಎಸ್ ಇರೋದ್ರಲ್ಲಿ ಏನಾಗುತ್ತೆ ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರೋದ್ರಿಂದ ಶುಗರ್ ಲೆವೆಲ್ ಜಾಸ್ತಿ ಇರೋ ಚಾನ್ಸಸ್ ಇರುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬೋದು, ಮತ್ತು ಗಂಡಸರಲ್ಲಿರೋ ಹಾರ್ಮೋನ್ಸ್ ಒಂದು ಸ್ವಲ್ಪ ಜಾಸ್ತಿ ಆಗ್ಬೋದು. ಸೊ ಇವೆಲ್ಲ ಟೆಸ್ಟ್ಗಳು ನಾವು ಮಾಡ್ಬೋದು. ಈ ಕಂಡೀಷನಿಂದ ಯಾವ ಥರ ದುಷ್ಪರಿಣಾಮ ಆಗ್ಬೋದು ದೇಹದ ಮೇಲೆ ಅಂದರೆ ಲಾಂಗ್ ಟರ್ಮಲ್ಲಿ ಅಂದರೆ ಮಕ್ಕಳಾಗ್ದಾಗಿರೋ ಆಗ್ಬೋದು, ಅಕಸ್ಮಾತ್ ಪ್ರೆಗ್ನೆಂಟ್ ಆದ್ರೂ ಅಬಾರ್ಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಆಗ್ಬೋದು, ಮತ್ತು ಡಯಾಬಿಟೀಸ್ ಟೈಪ್ 2 ಡಯಾಬಿಟೀಸ್ ಅಂತೀವಿ ಅದು ಜಾಸ್ತಿ ಆಗ್ಬೋದು, ಸ್ಲೀಪ್ ಅಪ್ನಿಯಾ ಮಲಗಿದಾಗ ಉಸಿರಾಡೋಕ್ಕೆ ತೊಂದರೆ ಆಗೋ ಚಾನ್ಸಸ್ ಇರ್ಬೋದು, ತುಂಬ ರೇರ್ ಕಂಡೀಷನಲ್ಲಿ ಈವನ್ ಕ್ಯಾನ್ಸರ್ ಸಮೇತ ಆಗೋ ಕಂಡೀಷನ್ ಆಗಿರುತ್ತೆ. ಸೊ ಇದಕ್ಕೆಲ್ಲ ಏನಂತೀವಿ ನಾವು ಮೆಟಾಬಾಲಿಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಸೊ ಇದಕ್ಕೆ ಟ್ರೀಟ್ಮೆಂಟ್ ಆಸ್ಪೆಕ್ಟಿಗೆ ಬಂದರೆ ಯೂಶ್ವಲಿ ನಾವು ಒಬೇಸ್ ಪಿ ಸಿ ಓ ಎಸ್ ಇರೋರಿಗೆ ಏನು ಹೇಳ್ತೀವಿ ಅಂದರೆ ಆದಷ್ಟೂ ಎಕ್ಸಸೈಸ್ ಮಾಡಿ, ಡಯೆಟ್ ಕಂಟ್ರೋಲಲ್ಲಿರಿ. ಯಾಕೆ ಅಂದರೆ ಇತ್ತೀಚಿನ ದಿನದಲ್ಲಿ ಯಾಕೆ ಪಿ ಸಿ ಓ ಎಸ್ ಜಾಸ್ತಿ ಕಾಣಿಸ್ಕೊತಾ ಇದೆ ಅಂದರೆ ಬಿಕಾಸ್ ಆಫ್ ಲೈಫ್ ಸ್ಟೈಲ್ ಮಾಡಿಫಿಕೇಷನ್. ಆಲ್ಮೋಸ್ಟ್ ಒಂದು 25% ಅಂದರೆ 4ರಲ್ಲಿ ಒಬ್ಬಳು ಇವತ್ತಿಲ್ಲ ಮಹಿಳೆಯಲ್ಲಿ ಪಿ ಸಿ ಓ ಎಸ್ ಇರೋ ಚಾನ್ಸಸ್ ಇರುತ್ತೆ. ಸೊ ಮೊದಲಿಗಿಂತ ಈ ಇತ್ತೀಚಿನ ಕಾಲದಲ್ಲಿ ಜಾಸ್ತಿ ಆಗ್ತಿರೋ ಕಾರಣ ಏನು ಅಂದರೆ ಲೈಫ್ ಸ್ಟೈಲ್ ಚೇಂಜ್ ಆಗ್ತಾಯಿದೆ, ಅಂದರೆ ಎಕ್ಸಸೈಸ್ ಕಡಿಮೆ ಆಗ್ತಾಯಿದೆ, ಸೆಡೆಂಟ್ರಿ ಲೈಫ್, ಜಂಕ್ ಫುಡ್ಸ್ ಜಾಸ್ತಿ ಆಗ್ತಾಯಿದೆ. ಸೊ ಇದೆಲ್ಲ ಕಾರಣದಿಂದ ಈ ಕಂಡೀಷನ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದನ್ನು ಹೇಗೆ ನಾವು ತಡೆಗಟ್ಬೋದು ಅಂತಂದರೆ ನೀವು ಆದಷ್ಟೂ ಫುಡ್ಡಲ್ಲಿ ಕಂಟ್ರೋಲಲ್ಲಿ ಇರಬೇಕು. ಹೆಲ್ದಿ ಫುಡ್ ಅಂದರೆ ಫ್ರೂಟ್ಸು, ವೆಜಿಟೇಬಲ್ಸು ಆ ಥರ ಎಲ್ಲ ನೀವು ಅದರಲ್ಲಿ ನಾವು ರೆಸ್ಟ್ರಿಕ್ಷನ್ ಹೇಳಲ್ಲ. ಆದಷ್ಟೂ ಶುಗರ್ ಐಟಮ್ಸ್ ಹೈ ಕ್ಯಾಲರಿ ಡಯಟ್ ಅಂತ ಹೇಳ್ತೀವಲ್ಲ ಫುಡ್ ಅಂತ ಹೇಳ್ತೀವಲ್ಲ, ಸೊ ರೈಸು, ಸ್ವೀಟ್ಸು, ಐಸ್ ಕ್ರೀಮ್ಸು, ಜಂಕ್ ಫುಡ್ಸು ಇದನ್ನೆಲ್ಲ ಆದಷ್ಟೂ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಅದರ ಜೊತೆಗೆ ರೆಗ್ಯುಲರು ಎಕ್ಸಸೈಸು ಮಾಡ್ತಾ ಇರಬೇಕು.
ಫಾರ್ ಎಕ್ಸಾಂಪಲ್ ನೀವು ಒಂದು ಬಾಡಿಯಲ್ಲಿ ಒಂದು 5% ವೈಟ್ ಕಡಿಮೆ ಮಾಡಿದ್ರೂ ಹಾರ್ಮೋನ್ಸು ಎಷ್ಟೋ ಸರಿಯಾಗಿ ಪೀರಿಯಡ್ಸು ಆಟೋಮೆಟಿಕ್ಕಾಗಿ ಸರಿಯಾಗ ಚಾನ್ಸಸ್ ಇರುತ್ತೆ. ಮತ್ತು ನಾವು ಇದಕ್ಕೆ ಟ್ರೀಟ್ಮೆಂಟ್ ಆಸ್ಪೆಕ್ಟಿಗೆ ಬಂದರೆ ಈ ಪಿ ಸಿ ಓ ಎಸ್ ಯಾರಿಗೆ ಬಂದಿದೆ ಅನ್ನೋದು ಇಂಪಾರ್ಟೆಂಟು. ಅಂದರೆ ಯಾವ ಏಜ್ ಗ್ರೂಪಲ್ಲಿ ಬಂದಿದೆ, ಅಡೋಲೆಸೆಂಟ್ಸು, ಇನ್ನು ಮದುವೆ ಆಗಿಲ್ದವ್ರಿಗೆ ಬಂದಿದೆಯಾ, ಮದುವೆ ಆಗಿರೋರಿಗೆ ಬಂದಿದೆಯಾ, ಇವಾಗ ಅವ್ರಿಗೆ ಮಕ್ಕಳು ಬೇಕಾ, ತಕ್ಷಣಕ್ಕೆ ಬೇಕಾ ಅಥವಾ ಬೇಡವಾ, ಅವ್ರಿಗೆ ಪೀರಿಯಡ್ಸ್ ಮಾತ್ರ ಸರಿಯಾಗಬೇಕಾ, ಫಸ್ಟ್ ಪ್ರಿಯಾರಿಟಿ ಅವ್ರಿಗೆ ಮಕ್ಕಳು ಆಗಬೇಕು ಅಂತ ಇದೆಯಾ, ಇದು ಎಲ್ಲದು ಇಂಡಿವಿಜುವಲೈಸೇಷನ್ ಅಂತೀವಿ. ಒಂದು ಟ್ರೀಟ್ಮೆಂಟು ಎಲ್ಲರಿಗೂ ಅದೇ ಅಪ್ಲೈ ಆಗಲ್ಲ. ಸೊ ನಿಮ್ಗೆ ಈ ಥರ ಏನಾದ್ರು ಇದ್ದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ನಿಮ್ಗೆ ಆ ಥರ ಕನ್ಸಲ್ಟ್ ಮಾಡಬೇಕಂದ್ರೆ ನಾವು ಕೆಳಗಿನ ಫೋನ್ ನಂಬರ್ ಡಿಸ್ಪ್ಲೇ ಮಾಡ್ತೀವಿ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಪೀರಿಯಡ್ಸ್ ಎಲ್ಲ ಸರಿಯಾಗಬೇಕು ಅಂತಂದರೆ ಕೆಲವೊಂದ್ಸರಿ ಓ ಸಿ ಪಿಸ್ ಅಂತೀವಿ, ನಿಮ್ಗೆ ಗೊತ್ತಿರ್ಬೋದು, ಓರಲ್ ಕಾಂಟ್ರಸೆಪ್ಟಿವ್ ಅಂದರೆ ಮಕ್ಕಳು ಬೇಡ ಅಂತ ಟ್ಯಾಬ್ಲೆಟ್ ಯೂಸ್ ಮಾಡ್ತೀವಲ್ಲ, ಇವಾಗ ನಮಗೆ ಮಕ್ಕಳೂ ಬೇಡ ಪೀರಿಯಡ್ಸು ಸರಿಯಾಗಬೇಕು ಅಂದರೆ ನೀವು ಅದು ಆಪ್ಷನ್ ಆಗಿ ಇಟ್ಕೋಬೋದು. ಸೊ ಇದರಿಂದ ಹೈಪರ್ ಇನ್ಸುಲಿನ್ ಅಂತ ಏನು ಹೇಳಿದ್ನಲ್ಲ ಅದನ್ನು ಕಂಟ್ರೋಲ್ ಆಗಿ ನಿಮ್ಮದು ಪೀರಿಯಡ್ಸು ರೆಗ್ಯುಲರ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲ ನಮಗೆ ತಕ್ಷಣಕ್ಕೆ ಮಕ್ಕಳು ಬೇಕು, ನಾವಿನ್ನೂ ವೆಯ್ಟ್ ಮಾಡೋ ಕಂಡೀಷನ್ ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಮಕ್ಕಳು ಮಾಡೋ ಇದಕ್ಕೆ ನೀವು ಟ್ರೀಟ್ಮೆಂಟಿಗೆ ಹೋಗ್ಬೋದು. ಇದ್ರ ಜೊತೆಗೆ ಮತ್ತೆ ಏನು ತೊಂದರೆ ಆಗ್ಬೋದು ಅಂದರೆ ಆಗಲೇ ಹೇಳ್ದಂಗೆ ಡಯಾಬಿಟೀಸು, ಮೆಟಬಾಲಿಕ್ ಸಿಂಡ್ರೋಮ್ಸ್ ಅಂತ ಹೇಳಿದ್ನಲ್ಲ ಡಯಾಬಿಟೀಸು, ಡಿಪ್ರೆಷನ್ಗೆ ಹೋಗೋದು, ಸ್ಲೀಪ್ ಅಪ್ನಿಯಾ ಆಗೋದು, ಆ ಥರ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಅದರ ಜೊತೆಗೆ ಕೆಲವೊಂದು ಸತಿ ಕ್ಯಾನ್ಸರ್ ಆಗೋ ಚಾನ್ಸಸ್ ಇರುತ್ತೆ. ಯಾಕೆ ಅಂದರೆ ಇಲ್ಲಿ ತಿಂಗಳ ತಿಂಗಳ ಮುಟ್ಟ ಆಗ್ತಾ ಇಲ್ಲ ಅಂದರೆ ಅಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದೆ ಅಂತ ಅರ್ಥ. ಸೊ ಅದರಲ್ಲಿ ಈಸ್ಟ್ರೋಜನ್ ಲೆವೆಲು ಜಾಸ್ತಿ ಆಗಿರುತ್ತೆ ದೇಹದಲ್ಲಿ. ಸೊ ಅದರಿಂದ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಂತೀವಿ, ಅಂದರೆ ಗರ್ಭಕೋಶದ ಒಳಪದರ ಪದೇ ಪದೇ ದಪ್ಪ ಆಗೋದ್ರಿಂದನೂ ಲಾಂಗ್ ಟರ್ಮಲ್ಲಿ ಕ್ಯಾನ್ಸರ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಿಮಗೆ ನಾವು ಹೇಳಿದ ಮೇಲೆ ಹೇಳಿದ ಯಾವುದೇ ಥರದ ತೊಂದರೆ ಇತ್ತು ಅಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ತೊಗೊಳ್ಳೋದು ಒಳ್ಳೆಯದು. ನಾನು ಪದೇ ಪದೇ ಒತ್ತಿ ಹೇಳ್ತಿದ್ದೀನಿ, ಪಿ ಸಿ ಓ ಎಸ್ಗೆ ಬೆಸ್ಟ್ ಟ್ರೀಟ್ಮೆಂಟು ಲೈಫ್ ಸ್ಟೈಲ್ ಮಾಡಿಫಿಕೇಶನ್. ಧನ್ಯವಾದಗಳು.